ಪ್ರಜ್ಞೆ ಇಟ್ಕೊಂಡೇ ಮಾತಾಡ್ತಾ ಇದ್ದೀನಿ ಮಾವ. ಮಲಗಿರೋದು ನಾನಲ್ಲ ಮಾವ. ಅಜ್ಞಾನ ಅನ್ನೋ ನಿದ್ದೆಯಲ್ಲಿ ಮಲಗಿರೋದು ನೀವು. ಬೇಕು ಅರ್ಜುನ್, ಈಗಲೇ ಆ ವಿಚಾರ ಬೇಕಾಗಿರೋದು. ಅಂದ್ರೆ ಏನು ಪ್ರಶ್ನೆ ಮಾಡದೆ ಎಲ್ಲದಕ್ಕೂ ತಯಾರಾಗಿರೋ ಅರ್ಜುನ್. ಹತ್ರದಲ್ಲೇ ಹೋಳಿ ಹಬ್ಬ ಇದೆ. ಅಷ್ಟೊತ್ತಿಗೆ ಮನೆಯವ್ರ ಮುಂದೆ ಹೊಸ ರಹಸ್ಯ ಬಯಲು ಮಾಡ್ತೀನಿ. ನಾನು ನನ್ನ ತಾಳ್ಮೆಯನ್ನ ಕಳ್ಕೊಳ್ಳೋದಕ್ಕೆ ಮುಂಚೆ ಅವಳು ತನ್ನ ತಪ್ಪನ್ನ ತಿಳ್ಕೊಂಡ್ರೆ ನಿಮ್ಮ ಸೊಸೆಗೆ ಒಳ್ಳೇದು. ಅವಳ ಆಟ ಎಲ್ಲ ನನ್ನ ಹತ್ರ ನಡೆಯೋದಿಲ್ಲ. ಬದುಕೋದಿಕ್ಕೆ ಇಷ್ಟ ಇದ್ರೆ ಸುಮ್ಮನೆ ಇದ್ಬಿಡು ಮಯೂರಿ. ಈ ಅಮೃತ ಬಗ್ಗೆ ನಿನಗಿನ್ನೂ ಸರಿಯಾಗಿ ಏನು ಗೊತ್ತಿಲ್ಲ. ಅತಿಯಾದ ಕುತೂಹಲ ಒಳ್ಳೇದಲ್ಲ. ನನ್ನನ್ನೇ ಹೆದರಿಸ್ತೀಯ? ಇಂಥ ಗೊಡ್ಡು ಬೆದರಿಕೆಗಲ್ಲ ಈ ಮಯೂರಿ ಜಗ್ಗೋಳಲ್ವೇ. ನಾನು ಎಲ್ಲದಕ್ಕೂ ಸಿದ್ಧಾಗೆ ಬಂದಿದ್ದೀನಿ ಕಣೆ. ಹಾಗಾದ್ರೆ ನಿನ್ನ ಸಾವಿಗೆ ಸಿದ್ಧ ಆಗು. ಏ ಅಮೃತ, ನನ್ನ ಕುತ್ತಿಗೆಗೆ ಹಗ್ಗ ಹಾಕ್ದೆ ಅಲ್ವಾ? ಇದೇ ಹಗ್ಗನ ನಿನಗೆ ಉರುಳಾಗೋ ಹಾಗೆ ಮಾಡ್ತೀನಿ ಕಣೆ. ಸೇಡ್ಗೆ ನಿಂತಾಗಿದೆ. ನೀನು ಮನುಷ್ಯಳಲ್ಲ, ನಾಗಿಣಿ ಅನ್ನೋದು ನಿನ್ನ ನಡೆ ನುಡಿಯಿಂದಾನೇ ನನಗೆ ಗೊತ್ತಾಗಿದೆ ಕಣೆ. ಆದ್ರೆ ಇನ್ನು ಮುಂದೆ ಅದಾಗಲ್ಲ. ನಿನ್ನ ರಹಸ್ಯಗಳೆಲ್ಲ ಬಯಲಾಗೋ ಕಾಲ ಬಂದಿದೆ ಅಮೃತ. ಸಾಕ್ಷಿನ ನಾನ್ ತರ್ತೀನಿ. ಪರಿಣಾಮ ಎದುರಿಸೋದಕ್ಕೆ ನೀನ್ ಸಿದ್ಧಾಗೆ. ಈ ಅರ್ಜುನ್ ಹುಟ್ಟಿರೋದೇ ಅಮೃತಗೋಸ್ಕರ, ಸಾಯೋದು ಅಮೃತಗೋಸ್ಕರನೇ ಅಂತ ಆ ವಿಧಿನೇ ಬರೆದಿರುವಾಗ ಬಿಟ್ಟು ಹೋಗೋ ಮಾತು ಕನ್ಸಲ್ಲೂ ಬರೋದಿಲ್ಲ. ನನ್ನ ಮತ್ತೆ ಅರ್ಜುನ್ ಮಧ್ಯೆ ಯಾರೇ ಬಂದ್ರು ಅವರನ್ನ ಹಿಂದೆ ಮುಂದೆ ನೋಡ್ದೆ ಬೇರೆ ಸಮೇತ ನಾಶ ಮಾಡ್ಬೇಕಾಗುತ್ತೆ. ಬಣ್ಣಗಳ ಹಬ್ಬ ಬಣ್ಣ ಆಡೋದಕ್ಕೆ ಸಿದ್ಧ ಅಲ್ವಾ ಅಮೃತ? ನೀನೀಗ ಆಡ್ಬೇಕಾಗಿರೋದು ಸಂಭ್ರಮದ ಬಣ್ಣ ಅಲ್ಲ, ಈ ಶೇಷಳ ಜೊತೆಗಿನ ರಣರಂಗದ ಬಣ್ಣ. ನನ್ನ ಎಲ್ಲ ಕನಸುಗಳನ್ನ ಭಗ್ನ ಮಾಡಿದಕ್ಕೆ
ನೀನು ಬೆಲೆ ತರಲೇಬೇಕು ಅಮೃತ. ನನ್ನನ್ನೇ ಮೂಲೆ ಗುಂಪು ಮಾಡಿ ನನ್ನ ಅರ್ಜುನ್ ಜೊತೆ ಕುಡಿ ಆಡ್ಬೇಕು ಅಂತ ಕನಸ್ಕೊಂಡಿದ್ಯಾ ಅಲ್ವಾ? ಅದಕ್ಕೂ ಮುಂಚೆ ಈ ಶೇಷಳನ್ನ ದಾಟ್ಕೊಂಡು ಅರ್ಜುನ್ ಹತ್ರ ಹೋಗ್ಬೇಕು ನೀನು. ಹಾಗ್ ಮಾಡ್ತೀನಿ. ಈ ಭೂಮಿ ಮೇಲೆ ಶೇಷ ಅಮೃತ ಇಬ್ರು ಇರೋದಕ್ಕೆ ಹೇಗ್ ಸಾಧ್ಯ? ಅರ್ಜುನ್ ಬದುಕಲ್ಲಿ ಶೇಷ ಅಮೃತ ಇಬ್ರು ಇರೋದಕ್ಕೆ ಹೇಗ್ ಸಾಧ್ಯ? ಈ ಆಯ್ಕೆಗೆ ಅಂತ್ಯ ಹಾಡಲೇಬೇಕಾಗಿದೆ. ಬಾ ನನ್ನ ಜೊತೆ ಸೆಣಸಾಡು. ಈ ಭೂಮಿ ಮೇಲೆ ಅರ್ಜುನ್ ಬದುಕಲ್ಲಿ ಕೇವಲ ನಾನಿರ್ಬೇಕಷ್ಟೇ, ನೀನಲ್ಲ. ನಿರ್ಧಾರ ಹಾಗೆ ಹೋಗ್ಲಿ. ಇವತ್ತು ನಿನ್ನ ಬೇರೆ ಸಮೇತ ಕೆತ್ತ ಬಿಸಾಕ್ತೀನಿ. ಇವತ್ತು ಅರ್ಜುನ್ಗೆ ಹೋಳಿ ಬಣ್ಣ ಹಚ್ಚೋದು ನಾನು, ನೀನಲ್ಲ. ನನ್ನ ಕನಸಿಗೆ ಬಣ್ಣ ತಂದಿರೋ ನನ್ನ ಅರ್ಜುನ್ ಮುಖಕ್ಕೆ ನಾನಲ್ಲ. ಬೇರೆ ಯಾತಾನೆ ಬಣ್ಣ ಹಚ್ಚೋದಕ್ಕೆ ಸಾಧ್ಯ? ಅರ್ಜುನ್ ಬಾಳಿನ ಬಣ್ಣನೇ ನಾನಿರುವಾಗ ಮತ್ತೆ ಯಾರಿಗೂ ಪ್ರವೇಶ ಇರಬಾರ್ದಲ್ವಾ? ಅರ್ಜುನ್ ಬರ್ತಾ ಇದ್ದೀನಿ. ಈ ಶೇಷ ಹತ್ರ ಬಣ್ಣಗಳನ್ನ ಹಚ್ಚಿಸ್ಕೊಳ್ಳೋದಕ್ಕೆ ಸಿದ್ಧ ಆಗು ಅರ್ಜುನ್. ಆ ಅಮೃತ ಅಂದ್ರೂ ಮುಳ್ಳನ್ನ ನಮ್ಮಿಬ್ರು ಬಾಳಿಂದ ಕಿತ್ತು ಬಿಸಾಕೋದಿಕ್ಕೆ ನಾನು ಬರ್ತಾ ಇದ್ದೀನಿ. ಈ ಶೇಷಳ ಮೇಲೆ ಕೈ ಎತ್ತಿ ನನ್ನನ್ನ ಇನ್ನೂ ಹತ್ರ ಮಾಡ್ಕೊಂಡಿದ್ದೀರ ಅರ್ಜುನ್. ನನ್ನ ಮೇಲೆ ನಿಮಗೆ ಅಧಿಕಾರ ಇನ್ನೂ ಜಾಸ್ತಿ ಆಗಿದೆ. ಇನ್ನು ಮುಂದೆ ನಿಮ್ಮನ್ನ ಯಾರಿಗೂ ಬಿಟ್ಕೊಡೋ ಮಾತೇ ಇಲ್ಲ ಅರ್ಜುನ್. ಆ ಅಮೃತನ್ನ ಹೇಗೆ ಮುಗಿಸ್ಬೇಕು ಅನ್ನೋದಷ್ಟೇ ಇನ್ನು ನನ್ನ ಮುಂದೆ ಇರೋ ಪ್ರಶ್ನೆ. ಬದುಕೋದಕ್ಕೆ ಇಷ್ಟ ಇದ್ರೆ ಸುಮ್ಮನೆ ಇದ್ಬಿಡು ಮಯೂರಿ. ಈ ಅಮೃತ ಬಗ್ಗೆ ನಿನಗಿನ್ನೂ ಸರಿಯಾಗಿ ಏನು ಗೊತ್ತಿಲ್ಲ. ಅತಿಯಾದ ಕುತೂಹಲ ಒಳ್ಳೇದಲ್ಲ. ಏ ಅಮೃತ, ಇಲ್ಲ ಇನ್ನು ಸುಮ್ಮನೆ ಇರಕ್ಕಾಗಲ್ಲ. ಮೊದಲು ಮೋಸ ಮಾಡಿ ನನ್ನ ಅರ್ಜುನ್ ಮಧ್ಯೆ ಬಂದೆ. ನನ್ನ ಅರ್ಜುನ ನನ್ನಿಂದ ಕಿತ್ಕೊಂಡೆ. ಈ ಮನೆ ಸೊಸೆ ಆಗ್ಬೇಕಾಗಿದ್ದ ನನ್ನ ಈ ಮನೆಯಿಂದ ದೂರ ಆಗೋಗ್ ಮಾಡ್ದೆ. ಈ ಮನೆಯವ್ರ ನಂಬಿಕೆಗೆ ಮೋಸ ಮಾಡ್ತಿದ್ಯಾ? ಅರ್ಜುನ್ ಪ್ರೀತಿಗೆ ದ್ರೋಹ ಮಾಡ್ತಿದ್ಯಾ? ನನ್ ಬದುಕನ್ನೇ ನಾಶ ಮಾಡ್ಬಿಟ್ಟಿಯಲ್ಲೇ. ನಿನ್ನನ್ನು ಸುಮ್ಮನೆ ಬಿಡಲ್ಲ ಕಣೆ. ನನ್ನನ್ನೇ ಹೆದರಿಸಿ ಮೂಲೆ ಕೂರಿಸ್ಬೇಕು ಅನ್ಕೊಂಡಿದ್ಯಾ ಅಲ್ವಾ? ನೋಡ್ತಾ ಇರು ನಿನ್ನ ಹೇಗೆ ಮೂಲೆ ಗುಂಪು ಮಾಡಿ ಕಳೆದೋಗಿರೋ ನನ್ನ ಸ್ಥಾನನ ಮತ್ತೆ ಪಡ್ಕೋತೀನಿ ಅಂತ. ಅರ್ಜುನ್ ನನ್ನೋನು. ನನ್ನಿಂದ ಅವನ್ನ ದೂರ ಮಾಡಿದವ್ರನ್ನ ಯಾರನ್ನು ನೆಮ್ಮದಿಯಾಗಿರೋದಕ್ ಬಿಡಲ್ಲ. ನನ್ನ ಬದುಕಿಗೆ ಕೊಳ್ಳಿ ಇಟ್ಟವ್ರು ನಾಶ ಆಗ್ಬೇಕು.
ಅರ್ಜುನ್ ಮತ್ತೆ ನನ್ನೋನಾಗ್ಬೇಕು. ಅರ್ಜುನ್ ನನ್ನೋನಾಗ್ಬೇಕು. ನನ್ನ ಅರ್ಜುನ್ ಅವನು ಬಿಡಲ್ಲ. ನಿನ್ನಿಂದ ನಾನು ಅವನ್ನ ಕಿತ್ಕೋತೀನಿ. ನನ್ನ ಅರ್ಜುನ್, ಅರ್ಜುನ್ ನನ್ನೋನು. ಮಯೂರಿ, ನೀನ್ ಇಲ್ಲಿದ್ಯಾ? ಅಜ್ಜಿ ಹೇಳಿದ್ದಾರೆ ಹೂ ತಗೊಂಡ್ ಬರಕ್ ಹೋಗೋಣ, ಬರ್ತೀಯಾ? ಇಲ್ಲ, ನಾನು ಎಲ್ಗೂ ಬರಲ್ಲ, ನೀವೇ ಹೋಗಿ. ಇದೇನೆ ಹೀಗನ್ಬಿಟ್ಟೆ? ಇವತ್ತು ಅರ್ಜುನ್ ಅಮೃತ ಫಸ್ಟ್ ನೈಟು, ಅದಕ್ಕೆ ಹೋಗ್ತಾ ಇರ್ಬೇಕು. ಬಾ, ಹೋಗ್ಬಿಟ್ ಬರೋಣ. ಏನು? ಅರ್ಜುನ್ ಅಮೃತ ಫಸ್ಟ್ ನೈಟಾ? ಹಾ? ಇಲ್ಲಿ ಚೆಲ್ಲಿರೋ ಒಂದೊಂದು ಬಣ್ಣದ ಚಿತ್ತಾರದ ಮೇಲೂ ನನ್ನ ಕನಸುಗಳಿವೆ ಅರ್ಜುನ್. ನಿಮ್ಮ ಬಗ್ಗೆ ನಾನು ಕಟ್ಟಿರೋ ಕನಸುಗಳಿವೆ. ಈ ಎಲ್ಲ ಕನಸುಗಳನ್ನು ಹೊತ್ತು ಈ ಶೇಷ ನಿಮ್ಮ ಬಳಿ ಬರ್ತಾ ಇದ್ದಾಳೆ. ಸಿದ್ಧಾಗಿ ಅರ್ಜುನ್, ಸಿದ್ಧಾಗಿ ನನ್ನ ಕನಸಿನ ಚಿತ್ತಾರಗಳನ್ನ ನಿಮ್ಮ ಬಾಳಲ್ಲಿ ತುಂಬಿಸೋದಕ್ಕೆ ಈ ಶೇಷ ಬರ್ತಿದ್ದಾಳೆ. ಇಬ್ರು ಸೇರಿ ನಮ್ಮಿಬ್ಬರು ಬದುಕಲ್ಲಿ ಆವರಿಸಿರೋ ಕತ್ತಲೆನ ದೂರ ಮಾಡ್ಕೊಳ್ಳೋಣ. ಆ ಅಮೃತ ಅನ್ನೋ ಕೆಟ್ಟ ಕನಸನ್ನ ಶಾಶ್ವತವಾಗಿ ನಿಮ್ಮಿಂದ ದೂರ ಮಾಡೋದಕ್ಕೆ ನಾನ್ ಬರ್ತಾ ಇದ್ದೀನಿ ಅರ್ಜುನ್. ಒಬ್ಬಳಲ್ಲ, ಸಾವಿರ ಅಮೃತ ಬಂದ್ರು ಈ ಶೇಷಳನ್ನ ನಿಮ್ಮಿಂದ ದೂರ ಮಾಡೋದಕ್ಕಾಗಲ್ಲ. ಯಾಕೆ ಅಂದ್ರೆ ನನ್ನ ಬಾಳಿಗೆ ಒಂದು ಅರ್ಥ ಬರೋದೇ ನಿಮ್ಮಿಂದ ಅರ್ಜುನ್. ನಿಮ್ಮನ್ನ ಪಡ್ಕೊತೀನಿ ಅಂತ ಶಪಥನ ನಾನು ಮಾಡಾಗಿದೆ. ನನ್ನ ಪ್ರೀತಿನ ಪಡ್ಕೊಳ್ಳೋದಕ್ಕೆ ನಾನು ಯಾವ ಬೆಲೆ ತೆರೋದಕ್ಕೂ ಸಿದ್ಧ ಆಗಿದ್ದೀನಿ. ಈ ಬಣ್ಣಗಳ ಮೇಲಾನೆ ಅರ್ಜುನ್, ನಿಮ್ಮನ್ನ ನನ್ನವರಾಗಿ ಮಾಡ್ಕೋತೀನಿ. ಏನಾಯ್ತೆ ನಿನ್ಗೆ? ಅರ್ಜುನ್ ಅಮೃತನ್ ಫಸ್ಟ್ ನೈಟ್ ಅಂದ್ರೆ ನೀನ್ ಯಾಕೆ ಟೆನ್ಷನ್ ಮಾಡ್ಕೋತಾ ಇದ್ಯಾ? ಅವರಿಬ್ರು ಫಸ್ಟ್ ನೈಟ್ ನಡಿಬಾರ್ದು, ಅದಕ್ಕೆ ನಾನು ಅವಕಾಶ ಮಾಡ್ಕೊಡಲ್ಲ. ನಿನಗೇನ್ ತಲೆ ಕೆಟ್ಟಿದ್ಯಾ? ಹೌದು, ಹಾಗೆ ಅನ್ಕೊಳ್ಳಿ. ಅವರಿಬ್ರು ಫಸ್ಟ್ ನೈಟ್ ನಡಿಬಾರ್ದು, ಅದ್ ನನ್ಗೆ ಇಷ್ಟ ಇಲ್ಲ. ಶಟ್ ಅಪ್ ಮಯೂರಿ. ಏನೋ ಪಾಪ ಹುಡುಗಿ ಅಂತ ಸುಮ್ಮನಿದ್ದಷ್ಟು ನಿಂದು ದಿನ ಅತಿ ಆಗ್ತಿದೆ. ಅದು ಅಲ್ಲದೆ ಅವರಿಬ್ರು ಫಸ್ಟ್ ನೈಟ್ ಯಾಕೆ ನಡಿಬಾರ್ದು ಅಂತ? ಅವರಿಬ್ರು ಫಸ್ಟ್ ನೈಟ್ ನಡಿಬಾರ್ದು ಅನ್ನೋದಕ್ಕೆ ನೀನ್ ಯಾರು? ನೋಡು ಮಯೂರಿ, ಏನೋ ಪಾಪ ನಮ್ಮನೆ ಹುಡುಗಿ ಅಂತ ಸುಮ್ಮನಿದ್ದಷ್ಟು ನೀನು ತುಂಬಾನೇ ಹೆಚ್ಕೊಂಡಿದ್ಯಾ. ನಿನ್ನ ಮಿತಿನಲ್ಲಿ ನೀನಿದ್ರೆ ನಮಗೂ ಒಳ್ಳೇದು, ನಿನಗೂ ಒಳ್ಳೇದು. ಇಲ್ಲ ಅಂದ್ರೆ ಈ ನಿನ್ನ ಅವಾಂತರಗಳನ್ನೆಲ್ಲ ಮನೆಯವ್ರ ಮುಂದೆ ಬಯಲ್ ಮಾಡ್ಬೇಕಾಗುತ್ತೆ. ಬಿ ಕೇರ್ಫುಲ್. ಮನೆಯವ್ರ ಮುಂದೆ ಹೇಳ್ಕೊಂಡ್ ಬರ್ತೀಯಾ? ಹೋಗೆ ಊರವ್ರ ಮುಂದೆ ಎಲ್ಲ ಹೇಳ್ಕೊಂಡ್ ಬಾ. ಐ ಡೋಂಟ್ ಕೇರ್. ಮಯೂರಿ ಯಾರಿಗೂ ಹೆದರೋಳಲ್ಲ. ಅರ್ಜುನ್ ನನಗೆ ಬೇಕು ಅಷ್ಟೇ. ನನ್ನ ಅರ್ಜುನ್ ಅವನು. ಅಮೃತನ ಕೊಂದಾದ್ರೂ ಸರಿ, ಅರ್ಜುನ್ನ ನಾನು ಪಡ್ಕೋತೀನಿ. ಯಾವ ಬೆಲೆ ತೆತ್ತಾದ್ರೂ ಸರಿ, ಅರ್ಜುನ್ ನನ್ನೋನಾಗ್ ಮಾಡ್ಕೋತೀನಿ.
ನಾನ್ ನಿನ್ನ ಬಿಡಲ್ಲ ಕಣೋ. ಈ ಮಯೂರಿ ಯಾವತ್ತೂ ನಿನ್ನ ಬಿಡಲ್ಲ ಬಿಡಲ್ಲ ಬಿಡಲ್ಲ. ಇದೇನ್ರಿ ಸುಮ್ಮನೆ ಕೂತಿದ್ದೀರಾ? ರೆಡಿ ಆಗಿಲ್ವಾ? ಏನಕ್ಕೆ? ಇನ್ನೇನಕ್ಕೆ? ಇವತ್ತು ಹೋಲಿ ಹಬ್ಬ ತಾನೆ, ಬಣ್ಣ ಹಚ್ಚೋಕೆ ಹಚ್ಚಿಸ್ಕೊಳ್ಳೋದಕ್ಕೆ. ನೀವು ರೆಡಿನೇ ಆಗಿಲ್ಲ? ಏನು ಬಣ್ಣನ? ನನ್ಗದೆಲ್ಲ ಇಷ್ಟ ಇಲ್ಲಪ್ಪ. ಏನು ಇಷ್ಟ ಇಲ್ವಾ? ಬ್ಲ್ಯಾಕ್ ಅಂಡ್ ವೈಟ್ ಆಗಿರೋ ಎಲ್ಲರೂ ಕಲರ್ ಕಲರ್ ಆಗ್ಲಿ ಅಂತ ಮನ್ಮಥ ರಾಜನೇ ಅಪ್ಪಣೆ ಕೊಟ್ಟು ಮಾಡಿಸಿರೋ ಹಬ್ಬನ ಇಷ್ಟ ಇಲ್ಲ ಅಂತ ಹೇಳ್ತಿದ್ದೀರಲ್ಲ? ಇಲ್ಲ, ನನಗಿಷ್ಟ ಇಲ್ಲ. ಹಬ್ಬ ಇಷ್ಟ ಇಲ್ವಾ ಅಥವಾ ನನ್ನ ಹತ್ರ ಬಣ್ಣ ಹಚ್ಚಿಸ್ಕೊಳ್ಳ? ಅರ್ಜುನ್ ಅವರೇ, ದಯವಿಟ್ಟು ಇನ್ನೇನು ಮಾತಾಡ್ಬೇಡಿ. ಇವತ್ತು ಹೇಳ್ತಾ ಇದ್ದೀನಿ ಕೇಳಿ. ಬಣ್ಣನೇ ಇಲ್ದಿರೋ ನನ್ನ ಬದುಕಲ್ಲಿ ನನ್ನ ಕನಸುಗಳಿಗೆ ಬಣ್ಣ ತುಂಬಿದವ್ರು ನೀವು. ಈ ಜನ್ಮಕ್ಕೂ 7 ಜನ್ಮಕ್ಕೂ ಈ ಅಮೃತ ಬದುಕಲ್ಲಿ ಬಣ್ಣ ತುಂಬೋರು ಈ ಅರ್ಜುನ್ನೇ. ಹಾಗೆ ಈ ಅರ್ಜುನ್ ಬಾಳಲ್ಲಿ ಬಣ್ಣ ತುಂಬೋದು ಈ ಅಮೃತ ಮಾತ್ರ. ಇದು ಸತ್ಯ. ಅಂತೂ ಇಬ್ಬರನ್ನು ಪೇಂಟರ್ಸ್ ಮಾಡ್ಬಿಟ್ರಿ ನೀವು. ಹಾಗೆ ಅನ್ಕೊಳ್ಳಿ. ಅಷ್ಟೇ ಅಲ್ಲ, ಇವತ್ತು ನಮ್ಮಿಬ್ರು ಮೊದಲನೇ ರಾತ್ರಿ. ಆದಷ್ಟು ಬೇಗ ಈ ಮನೆಗೆ ಪುಟ್ಟು ಅರ್ಜುನ್ ಅಥವಾ ಪುಟ್ಟು ಅಮೃತ ಬರ್ತಾಳೆ ಅನ್ನೋ ಭರವಸೆನ ನಾನು ನಿಮಗೆ ಕೊಡ್ತಾ ಇದ್ದೀನಿ ಅರ್ಚನ್ ಅವರೇ. ಏನಂದ್ರೆ ಇನ್ನೊಂದು ಹೇಳಿ. ಆಹಾ, ನನ್ನ ಬದುಕಿನ ಎಲ್ಲಾ ಸಂತೋಷಗಳನ್ನ ಒಂದೇ ಸತಿ ಮುಚ್ಚಿಟ್ಟು ಎಲ್ಲದನ್ನು ಸರ್ಪ್ರೈಸ್ ಪ್ಯಾಕೇಜ್ ತರ ಒಟ್ಟಿಗೆ ಕೊಟ್ಬಿಟ್ರಲ್ರಿ. ಹೋಳಿ ಹುಣ್ಣಿಮೆಗೆ ನನ್ನ ಬದುಕಲ್ಲಿ ಶುಭ ಸೂಚನೆ ಸಿಗ್ತಾ ಇದೆ ಅಮೃತ ಅವರೇ. ಇದೇ ಸಂತೋಷದ ಬೆಳದಿಂಗಳು ನಮ್ಮ ಬದುಕಲ್ಲಿ ಶಾಶ್ವತವಾಗಿ ಸಮೃದ್ಧಿ ತರುತ್ತೆ ಅನ್ನೋ ನಂಬಿಕೆ ನನಗಿದೆ ಕಣ್ರಿ. ಇದೆಲ್ಲ ಸಾಧ್ಯವಾಗಿದ್ದು ನನ್ನ ದೇವತೆಯಿಂದ. ಥ್ಯಾಂಕ್ ಯು ಅಮೃತ ಅವರೇ.